Dear students, first of all, I wish you all the best during your stay here. I hope you will come out with a big bang, that means with a good result. At the same time, I hope you will give a handsome reward to your parents, that too in the form of good result. By the by, I am K.R. Mahesh, a senior chemistry faculty member, and of course, a senior most member of this institution. ನಿಮಗೂ ಅನಿಸಿದೆ, ನೋಡಿದ್ರೆ ಗೊತ್ತಾಗುತ್ತೆ ಸರ್, ನಿಮ್ಮ ಮಕ ನಿಮ್ಮ ತಲೆ ನೋಡಿದ ತಕ್ಷಣ ನೀವೇ ಸೀನಿಯರ್ ಮೋಸ್ಟ್ ಇರಬೇಕು ಅಂತ ಅನಿಸಿರಬಹುದು. ಹಾಂ, ಓಕೆ, ಸ್ಟಿಲ್ ಸೇ ಐ ವುಡ್ ಲೈಕ್ ಟು ಟೇಕ್ ನಾರ್ಮಲಿ ಐ ವುಡ್ ಲೈಕ್ ಟು ಟೇಕ್ ಟೂ ಯೂನಿಟ್ಸ್ ಆಫ್ ಫಿಸಿಕಲ್ ಕೆಮಿಸ್ಟ್ರಿ, that too chemical thermodynamics and chemical equilibrium. This time I have decided to take two more units of your chemistry, that is one from physical chemistry itself, that is state of matter, that too gaseous state, and another unit I would like to take is periodic table or chemical bonding. Okay, I'll take those two extra units only if time permits. Okay, now I would like to start with, in fact I don't want to say any more about myself. ನಾನು ಅದನ್ನೇನಾದ್ರು ಹೇಳ್ಕೊಂಡ್ರೆ ಅದು ಬೂಸ್ಟಿಂಗ್ ಆದಂಗೆ ಆಗುತ್ತೆ, ನನಗದು ಇಷ್ಟನೂ ಇಲ್ಲ. ಓಕೆ, ನಾವು ಡೈರೆಕ್ಟಾಗಿ ಐ ವುಡ್ ಲೈಕ್ ಟು ಸ್ಟಾರ್ಟ್ ದ ಪೋರ್ಷನ್, ಏಕೆಂದರೆ ಈಗಲೇ ಟೈಮ್ ಸುಮಾರು ಆಗೋಗಿದೆ. ಹಾಂ, ಇನ್ನಿರೋ ರಿಮೈನಿಂಗ್ ಪಾರ್ಟ್ ಆಫ್ ಟೈಮ್ನಲ್ಲಿ ಆ ಪೋರ್ಷನ್ಸ್ ಎಲ್ಲ ಮುಗಿಸ್ಬೇಕು. ಮುಗಿಸೋದು ಅಂತ ಹೇಳಿದ್ರೆ ಸುಮ್ಮನೆ ಫಾಸ್ಟಾಗಿ ಹೇಳ್ಕೊಂಡು ಹೋಗೋದಲ್ಲ. ಮೈನ್ ಇಂಟೆನ್ಷನ್ ಈಸ್ ನಿಧಾನ ಆದರೂ ನಿಮಗೆ ಅರ್ಥ ಮಾಡಿಸ್ಬೇಕು ಅನ್ನೋದು, ಗೊತ್ತಾ? ದಟ್ ಈಸ್ ಮೈ ಮೋಟೋ. ಅದೇ ರೀತಿ ನಾನು ಹೋಗ್ತೀನಿ, ಐ ವಿಲ್ ಮೂವ್ ಇನ್ ದಟ್ ಡೈರೆಕ್ಷನ್. ಸಿ, ಫಸ್ಟ್ ಐ ವುಡ್ ಲೈಕ್ ಟು ಟೇಕ್ ಅಪ್ ಥರ್ಮೋಡೈನಮಿಕ್ಸ್. It is one of the important chapter and the point of your all sorts of examination, board examination as well as competitive examinations. Competitive examinations nalli questions idde irutte on thermodynamics. Thermodynamics, in fact, an interesting part of chemistry. ನನಗಂತೂ ತುಂಬಾ ಇಷ್ಟ ಥರ್ಮೋಡೈನಮಿಕ್ಸ್. ನಿಮಗನ್ನಿಸ್ಬೋದು ಆಮೇಲೆ ನಿಮಗಿಷ್ಟ ಆಯಿತು ಸರ್ ಬಟ್ ನಮಗೆ ತಲೆನೋವು ಆಗ್ತಿದೆ ಅಂತ. ಬಟ್ ಇಫ್ ಯು ಇನ್ವಾಲ್ವ್ ಇನ್ ದ ಟಾಪಿಕ್, ಇಫ್ ಯು ಶೋ ಲಿಟ್ಲ್ ಬಿಟ್ ಇಂಟ್ರೆಸ್ಟ್, ಆಗ ನಿಮಗೆಲ್ಲ ಸಿಂಪಲ್ ಆಗಿರುತ್ತೆ, ಈಸಿ ಆಗಿರುತ್ತೆ. ಬೇಕಿರೋದಿಲ್ಲ ಇಂಪಾರ್ಟೆಂಟ್ ಇನ್ವಾಲ್ವ್ಮೆಂಟ್. ಓಕೆ, ಇಂಟ್ರೆಸ್ಟ್, ವಾಟ್ ಈಸ್ ಥರ್ಮೋಡೈನಮಿಕ್ಸ್? ಏನು ಥರ್ಮೋಡೈನಮಿಕ್ಸ್ ಅಂದರೆ, ನೇಮೇ ಹೇಳುತ್ತೆ ನೋಡಿ,
thermo regarding heat, temperature, etc. Dynamics, moment. Thermodynamics is a part of science which deals with the study of conversion of heat energy, into mechanical motion or work. That is, thermodynamics, it is a part of science which deals with the study of conversion of heat energy of a system into mechanical work or motion. There is another part that is known as chemical thermodynamics. Chemical thermodynamics is a branch of chemistry which deals with the study of conversion of heat energy which occurs during chemical processes. Certainly, during chemical reactions or processes, heat change takes place. Okay. So that heat, the conversion of that heat into mechanical work or motion is known as chemical thermodynamics. Okay. The whole thermodynamics is based on 4 laws. Of course, in book nalli 2 laws ant helirtare. In fact, there are 4 laws on thermodynamics. They are 0th law, 1st law, 2nd law, and 3rd law of thermodynamics. The thermodynamics is based on 4 laws: 0th, 1st, 2nd, and 3rd. See, the 0th law of thermodynamics leads to the concept of temperature. It tells something about temperature. 0th law of thermodynamics leads to the concept of temperature. 1st law leads to the concept of energy, of system. Okay, 1st law regarding energy, 0th law temperature. 2nd law of thermodynamics leads to the concept of entropy of a system. Later we will see the meaning of entropy and significance or significances of entropy change, etc. Okay, 2nd law leads to the concept of entropy. 3rd law does not lead to any new concept, but it helps to measure the entropy change of a system at different conditions. Nodi thermodynamics nalli astu, in fact ನಾನು ನಿಮಗಿಲ್ಲೇ ಹೇಳ್ತೀನಿ, ನಾನು ಕನ್ನಡದಲ್ಲೂ ಒಂದು ಸಾರಿ ಅಥವಾ 2 ಸಾರಿ ಹೇಳಿರ್ತೀನಿ, ಆಮೇಲೆ ಇಂಗ್ಲೀಷ್ನಲ್ಲೂ ಹೇಳಿರ್ತೀನಿ. ನಿಮಗೆ ಹಾಗೂ ಗೊತ್ತಾಗಲಿಲ್ಲ ಅಂದರೆ ನಿಮಗೆ ಚೆನ್ನಾಗಿ ಅರ್ಥ ಆಗಲಿ ಅಂತ ಕನ್ನಡದಲ್ಲೂ ನಾನು ಹೇಳಿರ್ತೀನಿ. ಓಕೆ, ಹಾಗೂ ಅರ್ಥ ಆಗಲಿಲ್ಲ ಅಂದರೆ ನೀವು ಬಂದು ನಾನು ಕೇಳಬಹುದು, ಯಾವಾಗಲಾದರೂ ಕೇಳಬಹುದು. ಸರ್, ನಮಗೆ ಈ ಪಾಯಿಂಟ್ ಅರ್ಥ ಆಗಿಲ್ಲ, ವಿ ಫೇಲ್ ಟು ಅಂಡರ್ಸ್ಟ್ಯಾಂಡ್ ದಿಸ್ ಕಾನ್ಸೆಪ್ಟ್, ಸೊ ನಮ್ಗೆ ಇನ್ನೊಂದು ಸಾರಿ ಹೇಳ್ಕೊಡಿ ಅಂದರೆ ಖಂಡಿತ ನಾವು ಹೇಳ್ಕೊಡ್ತೀವಿ. ಗೊತ್ತಾಯ್ತು? ನೀವು ಇದನ್ನು ಯೂಸ್ ಮಾಡ್ಕೊಳ್ಬೇಕು, ನಿಮಗೆ ಕೊಟ್ಟಿದ್ದೀವಿ ಆ ಅಪರ್ಚುನಿಟಿ, ಅದನ್ನು ನೀವು ಯೂಸ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಗೊತ್ತೆ, ಅರ್ಥ ಮಾಡ್ಕೊಳ್ಳದೆ ಹಾಗೆ ಬಿಡ್ಕೊಡೋದು, ಮೇಷ್ಟ್ರುಗಳನ್ನೂ ಹಾಗೆ ಬಿಡಬೇಡಿ. ಓಕೆ, ಎಸ್. 0th ನೋಡಿ, ಥರ್ಮೋಡೈನಮಿಕ್ಸ್ನಲ್ಲಿ 4 ಲಾಸ್ ಇರುತ್ತೆ. 0th ಲಾ, 1st ಲಾ, 2nd ಲಾ, ಆ್ಯಂಡ್ 3rd ಲಾ ಅಂಥೇಳಿ. 0th ಲಾ ಯಾವುದ್ರ ಬಗ್ಗೆ ಹೇಳುತ್ತೆ? ಟೆಂಪ್ರೇಚರ್ ಬಗ್ಗೆ ಹೇಳುತ್ತೆ, ಟೆಂಪ್ರೇಚರ್ ಆಫ್ ಡಿಫ್ರೆಂಟ್ ಸಿಸ್ಟಮ್ಸ್. 1st ಲಾ ಎನರ್ಜಿ ಬಗ್ಗೆ ಹೇಳುತ್ತೆ, 2nd ಲಾ ಎಂಟ್ರೋಪಿ ಬಗ್ಗೆ ಹೇಳುತ್ತೆ, 3rd ಲಾ ಯಾವ ನ್ಯೂ ಕಾನ್ಸೆಪ್ಟ್ ಬಗ್ಗೆನೂ ಹೇಳಲ್ಲ, ಬಟ್ ಏನು ಮಾಡುತ್ತೆ, ಆ ಎಂಟ್ರೋಪಿ ಚೇಂಜ್ ಆಫ್ ಎ ಸಿಸ್ಟಮ್, ಸಿಸ್ಟಮ್ನಲ್ಲಾಗೋ ಎಂಟ್ರೋಪಿ ಚೇಂಜ್ನ, ಬದಲಾವಣೆನ
ಬೇರೆ ಬೇರೆ ಕಂಡೀಷನಲ್ಲಿ ಹೇಗೆ ಮೆಷರ್ ಮಾಡ್ಬೋದು ಏನು ಎಫೆಕ್ಟ್ ಅನ್ನೋದನ್ನು ಥರ್ಡ್ ಲಾ ಆಫ್ ಥರ್ಮೋಡೈನಮಿಕ್ಸ್ ಹೇಳಿ. ಬಟ್ ದ ಎನ್ಶೋರ್ ಥರ್ಮೋಡೈನಮಿಕ್ಸ್ ಇಸ್ ಬೇಸ್ಡ್ ಆನ್ ದೀಸ್ ಟೂ ಲಾಸ್, ಫಸ್ಟ್ ಆ್ಯಂಡ್ ಸೆಕೆಂಡ್ ಲಾಸ್. ಫಸ್ಟ್ ಆ್ಯಂಡ್ ಸೆಕೆಂಡ್ ಲಾಸ್ ಆಫ್ ಥರ್ಮೋಡೈನಮಿಕ್ಸ್ ಆರ್ ವೆರಿ ವೆರಿ ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್ ಅವೆರಡು. ಅವೆರಡರ ಬಗ್ಗೆ ನೀವು ಸ್ಟಡಿ ಮಾಡ್ತೀರ, ಅದರಲ್ಲೂ ಫಸ್ಟ್ ಲಾ ಬಗ್ಗೆ ಚೆನ್ನಾಗಿ ಸ್ಟಡಿ ಮಾಡ್ತೀರ. ಓಕೆ, ನಾವು ಏನು ಹಾಗಾದರೆ ಝೀರೋತ್ ಲಾ ಆಫ್ ಥರ್ಮೋಡೈನಮಿಕ್ಸ್? ನಿಮ್ಮ ಬುಕ್ನಲ್ಲಿ ಅದ್ರ ಬಗ್ಗೆ ಏನೂ ಹೇಳಿರಲ್ಲ. ಇಟ್ ಈಸ್ ವೆರಿ ಇಂಟ್ರೆಸ್ಟಿಂಗ್ ಒನ್, ಝೀರೋತ್ ಲಾ ಆಫ್ ಥರ್ಮೋಡೈನಮಿಕ್ಸ್. ವಾಟ್ ಈಸ್ ದಿಸ್ ಝೀರೋತ್ ಲಾ ಆಫ್ ಥರ್ಮೋಡೈನಮಿಕ್ಸ್? ಯು ಜಸ್ಟ್ ಕನ್ಸಿಡರ್ ತ್ರೀ ಸಿಸ್ಟಮ್ಸ್, ಯಾವ್ದಾದ್ರು ಒಂದು ತ್ರೀ ಸಿಸ್ಟಮ್ಸ್ನ ಕನ್ಸಿಡರ್ ಮಾಡಿ. ಸೇ ಸಿಸ್ಟಮ್ ಎ ಅಂತ ಒಂದು, ಓಕೆ, ಸಿಸ್ಟಮ್ ಬಿ ಅಂತ ಒಂದು, ಸಿಸ್ಟಮ್ ಸಿ ಅಂತ ಒಂದು. ತ್ರೀ ಸಿಸ್ಟಮ್ಸ್ ಕನ್ಸಿಡರ್ ಮಾಡಿ. ಓಕೆ, ಯು ಜಸ್ಟ್ ಕನ್ಸಿಡರ್ ದ ಸಿಸ್ಟಮ್ ಎ ಈಸ್ ಇನ್ ಥರ್ಮಲ್ ಈಕ್ವಿಲಿಬ್ರಿಯಮ್ ವಿತ್ ದ ಸಿಸ್ಟಮ್ ಬಿ. ಸಿಸ್ಟಮ್ ಎ ಆ್ಯಂಡ್ ಬಿ ಆರ್ ಇನ್ ಥರ್ಮಲ್ ಈಕ್ವಿಲಿಬ್ರಿಯಮ್, ಎರಡರಲ್ಲೂ ರಿಗಾರ್ಡಿಂಗ್ ಹೀಟ್ ಆರ್ ಥರ್ಮಲ್ ಚೇಂಜ್, ಅದರ ಬಗ್ಗೆ ಒಂದು ಈಕ್ವಿಲಿಬ್ರಿಯಮ್ ಸ್ಟೇಟ್ ಇದೆ, ಸಮಸ್ಥಿತಿ ಇದೆ ಅಂತಿಟ್ಕೊಳ್ಳಿ. ಎ ಆ್ಯಂಡ್ ಬಿ ಆರ್ ಇನ್ ಥರ್ಮಲ್ ಈಕ್ವಿಲಿಬ್ರಿಯಮ್. ಓಕೆ, ಆ್ಯಂಡ್ ಅಟ್ ದಿ ಸೇಮ್ ಟೈಮ್ ಯು ಜಸ್ಟ್ ಕನ್ಸಿಡರ್ ದ ಸಿಸ್ಟಮ್ ಬಿ ಆ್ಯಂಡ್ ಸಿ ಆರ್ ಆಲ್ಸೋ ಇನ್ ಥರ್ಮಲ್ ಈಕ್ವಿಲಿಬ್ರಿಯಮ್. ಸಿಸ್ಟಮ್ ಬಿ ಆ್ಯಂಡ್ ಸಿನು ಏನಾಗಿರುತ್ತೆ, ಥರ್ಮಲ್ ಈಕ್ವಿಲಿಬ್ರಿಯಮ್ ಸ್ಟೇಟಲ್ಲಿದೆ ಅಂತ ಇಟ್ಕೊಳ್ಳಿ. ವೆನ್ ಯು ಕನ್ಸಿಡರ್ ಆಲ್ ದೀಸ್ ತ್ರೀ ಸಿಸ್ಟಮ್ಸ್ ಟುಗೆದರ್, ಒಟ್ಟಿಗೆ ಈ ಮೂರು ಸಿಸ್ಟಮ್ಸ್ನೂ ನೀವು ಕನ್ಸಿಡರ್ ಮಾಡಿದ್ರೆ ಆಗ ಏನು ಹೇಳ್ಬೋದು ನೋಡಿ. ಎ ಅನ್ನೋದು ಬಿ ಜೊತೆ ಥರ್ಮಲ್ ಈಕ್ವಿಲಿಬ್ರಿಯಮ್ ಸ್ಟೇಟಲ್ಲಿದೆ, ಬಿ ಅನ್ನೋದು ಸಿ ಜೊತೆ ಥರ್ಮಲ್ ಈಕ್ವಿಲಿಬ್ರಿಯಮ್ ಸ್ಟೇಟಲ್ಲಿದೆ. ಇಫ್ ಯು ಕನ್ಸಿಡರ್ ದೀಸ್ ತ್ರೀ ಸಿಸ್ಟಮ್ಸ್ ಟುಗೆದರ್, ಮೂರು ಸಿಸ್ಟಮ್ನ ಒಂದೇ ಸಾರಿ ನೀವು ತಗೊಂಡಾಗ, ಯು ಕ್ಯಾನ್ ಸೇ ಸಿಸ್ಟಮ್ ಎ ವಿಲ್ ಆಲ್ಸೋ ಬಿ ಇನ್ ಥರ್ಮಲ್ ಈಕ್ವಿಲಿಬ್ರಿಯಮ್ ವಿತ್ ದ ಸಿಸ್ಟಮ್ ಸಿ. ಸಿಸ್ಟಮ್ ಏನು ಏನಾಗಿರುತ್ತೆ, ಸಿ ಜೊತೆ ಥರ್ಮಲ್ ಈಕ್ವಿಲಿಬ್ರಿಯಮ್ ಸ್ಟೇಟಲ್ಲಿರುತ್ತೆ. ದಿಸ್ ಈಸ್ ಝೀರೋತ್ ಲಾ ಆಫ್ ಥರ್ಮೋಡೈನಮಿಕ್ಸ್, ಸಿಂಪಲ್ ಒನ್. ಓಕೆ, ವೆನ್ ಎ ಸಿಸ್ಟಮ್ ಎ ಈಸ್ ಇನ್ ಥರ್ಮಲ್ ಈಕ್ವಿಲಿಬ್ರಿಯಮ್ ವಿತ್ ಸಿಸ್ಟಮ್ ಬಿ, ವಿಚ್ ಇನ್ ಟರ್ನ್ ಇನ್ ಥರ್ಮಲ್ ಈಕ್ವಿಲಿಬ್ರಿಯಮ್ ವಿತ್ ಸಿಸ್ಟಮ್ ಸಿ, ದೆನ್ ಯು ಕ್ಯಾನ್ ಸೇ ಸಿಸ್ಟಮ್ ಎ ಈಸ್ ಇನ್ ಥರ್ಮಲ್ ಈಕ್ವಿಲಿಬ್ರಿಯಮ್ ವಿತ್ ಸಿಸ್ಟಮ್ ಸಿ. ಇದು ಝೀರೋತ್ ಲಾ, ಇದ್ರ ಬಗ್ಗೆ ಹೇಳೋದು. ನೋಡಿ, ವೆರಿ ಸಿಂಪಲ್, ನೀವು ಇಲ್ಲಿದ್ದೀರಾ, ಹೇಳಿ, ಕೆ ಆರ್ ನಗರದಲ್ಲಿ ನೀವಿದ್ದೀರಾ. ಓಕೆ, ಇಲ್ಲಿ ನಿಮಗೆ ಒಬ್ಬ ಫ್ರೆಂಡ್ ಇದ್ದಾನೆ. ಓಕೆ, ಯಾವುದೋ ಒಂದು ಬ್ಲಾಕಲ್ಲಿ ಇದ್ದಾನೆ ನಿಮ್ಮ ಕೆ ಆರ್ ನಗರದಲ್ಲೇ. ಸಿ ಸಮೇರ್ ಇನ್ ಬಸವೇಶ್ವರ ಬ್ಲಾಕ್ ಅಂತ ಇಟ್ಕೊಳ್ಳಿ. ಬಸವೇಶ್ವರ ಬ್ಲಾಕ್ನಲ್ಲಿ ನಿಮ್ಮೊಬ್ಬ ಪರಿಚಯದವನಿದ್ದಾನೆ, ನೀವೇ ಹೇಳ್ತೀರ ನನ್ನ ಫ್ರೆಂಡ್ ಬಸವೇಶ್ವರ ಬ್ಲಾಕ್ನಲ್ಲಿ ಇದ್ದಾನೆ ನನ್ನ ಫ್ರೆಂಡ್ ಅಂತ ನೀವು ಹೇಳ್ತೀರಾ. ಓಕೆ, ಯು ಕನ್ಸಿಡರ್ ಎ ಇಸ್ ನೀವು, ಬಿ ನಿಮ್ಮ ಫ್ರೆಂಡ್. ನಿಮ್ಮ ಫ್ರೆಂಡ್ಗೆ ಬೆಂಗಳೂರಿನಲ್ಲಿ ಒಬ್ಬ ಫ್ರೆಂಡ್ ಇರ್ತಾನೆ, ಕ್ಲೋಸ್ ಫ್ರೆಂಡ್. ಸಿ ನಿಮಗೆ ಈ ಬಿ ಅನ್ನೋನು ಕ್ಲೋಸ್ ಫ್ರೆಂಡ್. ಓಕೆ, ಈ ಒಂದೇ ಟೌನಲ್ಲಿ ಇದ್ದೀರಾ ನೀವು, ಕೆ ಆರ್ ನಗರದಲ್ಲಿ ಯಾವುದೋ ಒಂದು ಬ್ಲಾಕ್ಸಲ್ಲಿ ಇದ್ದೀರಾ, ಸೇ ಇನ್ ಮುಸ್ಲಿಂ ಬ್ಲಾಕ್ನಲ್ಲಿ ಇರಬಹುದು ನೀವು, ನಿಮ್ಗೆ ಬಸವೇಶ್ವರ ಬ್ಲಾಕ್ನಲ್ಲಿ ನಿಮಗೊಬ್ಬ ಫ್ರೆಂಡ್ ಇದ್ದಾನೆ. ಸೊ ನಿಮ್ಮಿಬ್ಬರ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಒಂದು ರೀತಿ ರಿಲೇಷನ್ಶಿಪ್ ಇರುತ್ತೆ. ನಿಮ್ಮ ಫ್ರೆಂಡ್ ಬಿಗೆ ಬೆಂಗಳೂರಿನಲ್ಲಿ ಒಬ್ಬ ಫ್ರೆಂಡ್ ಇರ್ತಾನೆ ಸಿ ಅನ್ನೋದು. ಎಲ್ಲಿದ್ದಾನೆ ಇವನು? ಬೆಂಗಳೂರಿನಲ್ಲಿದ್ದಾನೆ. ಹಿ ಬಿ ಐ ಮೀನ್ ಸಿ ಈಸ್ ಎ ವೆರಿ ಕ್ಲೋಸ್ ಫ್ರೆಂಡ್ ಆಫ್ ಬಿ. ಬಿಗೆ ಏನಾಗಿರ್ತಾನೆ ಅವನು? ಕ್ಲೋಸ್ ಫ್ರೆಂಡ್ ಆಗಿರ್ತಾನೆ. ಎಗೆ? ಬಿ ಕ್ಲೋಸ್ ಫ್ರೆಂಡ್ ಆಗಿರ್ತಾನೆ. ಯಾವುದೋ ಒಂದು ಅಕೇಶನಲ್ಲಿ ಮೂರು ಜನನು ಸೇರ್ತಾರೆ, ಯಾವುದೋ ಸಮ್ ಅಕೇಶನ್, ಯಾರ್ದೋ ಫ್ರೆಂಡ್ ಮ್ಯಾರೇಜಲ್ಲೋ ಎಲ್ಲೋ ಒಂದು ಕಡೆ ಸೇರ್ತಾರೆ. ಸೇರಿದಾಗ ಏನು ಮಾಡ್ತಾರೆ ಸಾಮಾನ್ಯವಾಗಿ? ಈ ಬಿ ಸಿನ ಹೇಗೆ ಇಂಟ್ರೊಡ್ಯೂಸ್ ಮಾಡಿಕೊಡ್ತಾನೆ? ಬಿ ಹೇಳ್ತಾನೆ, ಸಿ ಇಸ್ ಮೈ ಕ್ಲೋಸ್ ಫ್ರೆಂಡ್,
ಹಾಗೆ ಎ ಇಸ್ ಆಲ್ಸೋ ಮೈ ಕ್ಲೋಸ್ ಫ್ರೆಂಡ್ ಅಂತ ಹೇಳಿ ಎಗೆ ಸೀನ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಾಗ ಅವಾಗೇನಾಗುತ್ತೆ ಎ ವಿಲ್ ಆಲ್ಸೋ ಬಿಕಮ್ ಎ ಕ್ಲೋಸ್ ಫ್ರೆಂಡ್ ಆಫ್ ಸಿ ಆರ್ ಸಿ ವಿಲ್ ಬಿಕಮ್ ಎ ಕ್ಲೋಸ್ ಫ್ರೆಂಡ್ ಆಫ್ ಎ ಇದು ಜೀರೋತ್ ಲಾ ಆಫ್ ಥರ್ಮೋಡೈನಾಮಿಕ್ಸ್ ಅರ್ಥ ಆಗಲಿಲ್ಲ ಈಗ ಚೆನ್ನಾಗಿ ಅರ್ಥ ಆಗುತ್ತೆ ನೋಡಿ ನಿಮ್ಮ ಮೇಸ್ಟ್ರ್ ಇದ್ದಾರೆ ಮಾಸ್ಟರ್ ಓಕೆ ಮಾಸ್ಟರ್ ಅಂದರೆ ಮೇಸ್ಟರ್ ಅಂದರೆ ಅವ್ರಿಗೆ ಸ್ಟೂಡೆಂಟ್ಸ್ ಇದ್ದೇ ಇರ್ತಾರೆ ಓಕೆ ಸ್ಟೂಡೆಂಟ್ಸ್ ನೀವು ಓಕೆ ಮಾಸ್ಟರ್ ಇದ್ದಾರೆ ಅವ್ರಿಗೆ ಸ್ಟೂಡೆಂಟ್ಸ್ ಇದ್ದಾರೆ ಮಾಸ್ಟ್ರಿಗೆ ಏನಾಗಿರುತ್ತೆ ಸ್ಟೂಡೆಂಟ್ಸ್ ಮೇಲೆ ತುಂಬ ಅಫಿನಿಟಿ ಇರುತ್ತೆ ಒಂದು ರೀತಿ ಅಟ್ರ್ಯಾಕ್ಷನ್ ಲವ್ ಇರುತ್ತೆ ಪ್ರೀತಿ ಇರುತ್ತೆ ಓಕೆ ಮೇಸ್ಟ್ರು ಸ್ಟೂಡೆಂಟ್ಸ್ನ ತುಂಬ ಪ್ರೀತಿ ಮಾಡ್ತಾ ಇರ್ತಾರೆ ಓಕೆ ರಿಲೇಷನ್ಶಿಪ್ ಇಸ್ ದೇರ್ ಮೇಸ್ಟ್ರಿಗೆ ಒಬ್ಬರು ಮಗಳಿರಬಹುದು ಡಾಟರ್ ಆರ್ ಸನ್ ಇರಬಹುದು ಮೇಸ್ಟ್ರಿಗೆ ಮಕ್ಕಳಿರ್ತಾರೆ ಮಗಳು ಮಗನೋ ಇರ್ತಾನೆ ಸೊ ಮೇಸ್ಟ್ರಿಗೆ ಏನಾಗಿರುತ್ತೆ ಅವ್ರ ಮಕ್ಕಳ ಮೇಲೆ ತುಂಬ ಪ್ರೀತಿ ಇರುತ್ತೆ ಒಂದು ರೀತಿ ಲವ್ ಅಫೆಕ್ಷನ್ ಇರುತ್ತೆ ಯಾವುದೋ ಒಂದು ಅಕೇಶನ್ನಲ್ಲಿ ಎಲ್ಲ ಸೇರಿದಾಗ ಸ್ಟೂಡೆಂಟ್ ಮೇಸ್ಟ್ರ್ ಮಗಳನ್ನೋ ಮಗನ್ನೋ ಪ್ರೀತಿಸಿದ್ರೆ ಲವ್ ಮಾಡಿದ್ರೆ ಆಗ ಮೇಸ್ಟ್ರು ಬೇಜಾರು ಮಾಡ್ಕೋಬಾರ್ದು ಆಗ್ಬೋದಲ್ವಾ ಯಾಕೆಂದರೆ ಇಟ್ ಈಸ್ ಇನ್ ಅಕಾರ್ಡೆನ್ಸ್ ವಿತ್ ದ ಜೀರೋತ್ ಲಾ ಆಫ್ ಥರ್ಮೋಡೈನಾಮಿಕ್ಸ್ ಇದೇ ಹೇಳೋದು ಸ್ಟೂಡೆಂಟ್ ಮೇಸ್ಟ್ರನ್ನ ಪ್ರೀತಿಸ್ತಾರೆ ಮೇಸ್ಟ್ರು ಸ್ಟೂಡೆಂಟ್ಸನ್ನು ಪ್ರೀತಿಸ್ತಾ ಇರ್ತಾರೆ ಇಷ್ಟಪಡ್ತಿರ್ತಾರೆ ಸಪೋಸ್ ಸ್ಟೂಡೆಂಟ್ ಮೇಸ್ಟ್ರ ಮಗಳನ್ನೋ ಮಗಳನ್ನೋ ಇಷ್ಟಪಟ್ಟರೆ ಮೇಸ್ಟ್ರು ಬೇಜಾರು ಮಾಡ್ಕೋಬಾರ್ದು ಹಾಗೆ ಬೇಜಾರು ಮಾಡಿಕೊಂಡ್ರೆ ನೀವು ಹೇಳಿ ಮೇಸ್ಟ್ರಿಗೆ ಸಾರ್ ಇಟ್ ಈಸ್ ಇನ್ ಅಕಾರ್ಡೆನ್ಸ್ ವಿತ್ ದ ಜೀರೋತ್ ಲಾ ಆಫ್ ಥರ್ಮೋಡೈನಾಮಿಕ್ಸ್ ಅಂತ ಹಾಗನ್ಬಿಟ್ಟು ನನ್ನಲ್ಲೇನು ಎಕ್ಸ್ಪೆಕ್ಟ್ ಮಾಡಬೇಡಿ ಹಾಗೆ ಓಕೆ ದಿಸ್ ಈಸ್ ರಿಗಾರ್ಡಿಂಗ್ ಜೀರೋತ್ ಲಾ ಆಫ್ ಥರ್ಮೋಡೈನಾಮಿಕ್ಸ್ ಓಕೆ ನೆಕ್ಸ್ಟ್ ಬಿಫೋರ್ ಗೋಯಿಂಗ್ ಟು ಸೀ ದ ಸ್ಟೇಟ್ಮೆಂಟ್ ಆಫ್ ಫಸ್ಟ್ ಲಾ ಆಫ್ ಥರ್ಮೋಡೈನಾಮಿಕ್ಸ್ ಐ ವುಡ್ ಲೈಕ್ ಟು ಗಿವ್ ದ ಮೀನಿಂಗ್ ಆಫ್ ಸಮ್ ಟರ್ಮ್ಸ್ ವೆರಿ ಆಫನ್ ಯೂಸ್ಡ್ ಇನ್ ಥರ್ಮೋಡೈನಾಮಿಕ್ಸ್ ನಮ್ಮ ಥರ್ಮೋಡೈನಾಮಿಕ್ಸ್ನಲ್ಲಿ ಕೆಲವು ಟರ್ಮ್ಸ್ನ ನಾವು ಯೂಸ್ ಮಾಡ್ತಿರ್ತೀವಿ ಆಗಾಗಿ ಆ ಟರ್ಮ್ಸ್ನ ಮೀನಿಂಗ್ ಏನು ಅನ್ನೋದನ್ನು ನೋಡೋಣ ಓಕೆ ವೆರಿ ಫಸ್ಟ್ ಒನ್ ಈಸ್ ಸಿಸ್ಟಮ್ ವೆರಿ ಆಫನ್ ವಿ ಯೂಸ್ ದಿಸ್ ಟರ್ಮ್ ಸಿಸ್ಟಮ್ ಇನ್ ಥರ್ಮೋಡೈನಾಮಿಕ್ಸ್ ಏನಪ್ಪ ಸಿಸ್ಟಮ್ ಅಂದರೆ ಹ್ಯಾಂಗೆ ಡಿಫೈನ್ ಮಾಡ್ಬೋದು ನೀವು ಯೂಸ್ ಮಾಡ್ತಿರ್ತೀರಾ ಎಷ್ಟೋ ಸಾರಿ ಟರ್ಮ್ನ ಸಿಸ್ಟಮ್ ಅನ್ನೋದನ್ನು ಎಲ್ಲೋ ಹೋಗ್ತೀರಾ ಥಿಯೇಟ್ರಿಗೆ ಹೋಗ್ತೀರಾ ಅಲ್ಲಿ ಕ್ಯೂ ಇರಲ್ಲ ಟಿಕೆಟ್ ತೊಗೊಳೋದಕ್ಕೆ ಎಲ್ಲ ನುಗ್ತಾ ಇರ್ತಾರೆ ಒಬ್ಬರ ಮೇಲೊಬ್ಬರು ಬಿದ್ದು ಟಿಕೆಟ್ ತೊಗೊಳೋದಕ್ಕೆ ಹೋಗ್ತಾ ಇರ್ತಾರೆ ಆಗ ಹೇಳ್ತೀರಾ ದಿಸ್ ಸಿಸ್ಟಮ್ ಇಸ್ ನಾಟ್ ಫೈನ್ ಗುಡ್ ಅಂತೀರ ಈ ಸಿಸ್ಟಮ್ ಸರಿ ಇಲ್ಲ ಅಂತೀರ ದೆನ್ ವಾಟ್ ಯು ಮೀನ್ ಬೈ ದಟ್ ವರ್ಡ್ ಸಿಸ್ಟಮ್ ಅಲ್ಲಿ ಯೂಸ್ ಮಾಡಿರ್ತೀರಾ ಸಿಸ್ಟಮ್ ಅನ್ನೋದನ್ನು ಈಗ ನಿಮ್ಮ ಕಾಲೇಜಿಂದ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ ಎಲ್ಲೋ ಒಂದು ಟ್ರಿಪ್ಗೆ ಒಂದು ಕಡೆ ಎಕ್ಸ್ಕರ್ಷನ್ ಅಂತ ಹೇಳಿ ಕರ್ಕೊಂಡು ಹೋಗ್ತೀನಿ ಅಂತಾರೆ ನೀವು ಖುಷಿಯಾಗಿರ್ತೀರ ಹಾಂ ಏನೋ ಬಸ್ಸಲ್ಲೋ ಕಾರಲ್ಲೋ ವ್ಯಾನಲ್ಲೋ ಕರ್ಕೊಂಡು ಹೋಗ್ತಾರೆ ಅಂದ್ಕೊಂಡು ಇರ್ತೀರ ನಿಮ್ಮನ್ನೆಲ್ಲರನ್ನು ಗುಂಪು ಮಾಡಿಕೊಂಡು ನಡೆಸ್ಕೊಂಡು ಹೋಗ್ತಿರ್ತಾರೆ ಆಗ ನೀವು ಹೇಳ್ತಾರೆ ಅಯ್ಯೋ ನಡ್ಸ್ಕೊಂಡು ಹೋಗ್ತಿದ್ದಾರೆ ಕಾಲು ನೋವುತ್ತಿದೆ ಈ ನಡ್ಸ್ಕೊಂಡು ಹೋಗೋ ಈ ಸಿಸ್ಟಮ್ ಸರಿ ಇಲ್ಲ ನಮಗಿಷ್ಟ ಆಗ್ತಿಲ್ಲ ಅಂತೀರ ಹಾಗಾದ್ರೆ ಏನದು ಅಲ್ಲಿ ಸಿಸ್ಟಮ್ ಅಂದರೆ ಆ ಪದ ಯೂಸ್ ಮಾಡಿದ್ದೀರಲ್ಲ ವರ್ಡ್ ವಾಟ್ ಯು ಮೀನ್ ಬೈ ದ್ಯಾಟ್ ವರ್ಡ್ ಸಿಸ್ಟಮ್ ಹಾಂ ಈಸಿಯಾಗಿ ಹೇಳೋಕ್ಕಾಗಲ್ಲ ಅಲ್ಲ ಏನೇ ಸರ್ ಅದೇ ಸಿಸ್ಟಮ್ ಅಂತಿರ್ತೀರಿ ಏನು ಮೀನಿಂಗ್ ಆಫ್ ದಟ್ ಸಿಸ್ಟಮ್ ನೋಡಿ ಯು ಜಸ್ಟ್ ಕನ್ಸಿಡರ್ ದಿಸ್ ಈಸ್ ದ ಯೂನಿವರ್ಸ್ ಓಕೆ ಇದನ್ನು ಯೂನಿವರ್ಸ್ ಅಂತ ತಿಳ್ಕೊಳ್ಳಿ ಆ್ಯಂಡ್ ಯು ಜಸ್ಟ್ ಕನ್ಸಿಡರ್ ಎ ಪೋರ್ಷನ್ ಆಫ್ ದಿಸ್ ಯೂನಿವರ್ಸ್ ಫಾರ್ ಸ್ಟಡಿ ಪರ್ಪಸ್ ಫಾರ್ ದ ಸ್ಟಡಿ ಪರ್ಪಸ್
you consider a portion of the universe. Okay, so the portion of the universe which is considered for the study purpose is known as system. ಯಾವುದ್ರ ಬಗ್ಗೆ ನೀವು ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀರೋ ಅದನ್ನು ಸಿಸ್ಟಮ್ ಅಂತ ಹೇಳ್ತೀವಿ. ಓಕೆ, ದ ರಿಮೈನಿಂಗ್ ಪಾರ್ಟ್ ಈಸ್ ನೋನ್ ಆಸ್ ಸರೌಂಡಿಂಗ್ಸ್. ಓಕೆ, ಎರಡು ಡೆಫಿನೇಷನ್ ಸಿಕ್ತು ನಿಮಗೆ ಸಿಸ್ಟಮ್ ಆ್ಯಂಡ್ ಸರೌಂಡಿಂಗ್ಸ್. ವಾಟ್ ಈಸ್ ಸಿಸ್ಟಮ್? ಇಟ್ ಈಸ್ ದಟ್ ಪಾರ್ಟ್ ಆಫ್ ದ ಯೂನಿವರ್ಸ್ which is considered for thermodynamic studies. The part of the universe other than the system is known as surroundings. Doctor hatra hogtira, doctor hatra hodaga nimme idi body hogutte, nimge eno problem irutte moogalli, usraadadikke eno tondre irutte. Doctor hatra heltira, sir nanige moogal problem agide, eno usraadadikke tondre agide ant helidre, ಡಾಕ್ಟರ್ ನಿಮ್ಮ ಇಡೀ ಬಾಡಿ ಚೆಕ್ ಮಾಡೋಕ್ಕೆ ಹೋಗಲ್ಲ, ಏನು ಮಾಡ್ತಾರೆ, ಅಫೆಕ್ಟೆಡ್ ಪಾರ್ಟ್ ಚೆಕ್ ಮಾಡ್ತಾರೆ ನಿಮ್ಮ ಬಾಡಿನಲ್ಲಿ. ಸೊ ಏನು ಪಾರ್ಟ್ ಆಫ್ ಯುವರ್ ಬಾಡಿ ಚೆಕ್ ಮಾಡ್ತಿದ್ದಾರೆ ಡಾಕ್ಟರ್? ಅಫೆಕ್ಟೆಡ್ ಪಾರ್ಟ್, ದಟ್ ಈಸ್ ನಾಸ್ಟ್ರೇಲ್ ಅಥವಾ ನೋಸ್ ಚೆಕ್ ಮಾಡ್ತಿದ್ದಾರೆ. ದೆನ್ ದಟ್ ಪಾರ್ಟ್ ಆಫ್ ಯುವರ್ ಬಾಡಿ ಕನ್ಸಿಡರ್ ಫಾರ್ ಎಕ್ಸಾಮಿನೇಷನ್ ಇಸ್ ನೋನ್ ಆಸ್ ಸಿಸ್ಟಮ್. The remaining part is known as surrounding. Okay, system and surrounding hage define madabodu. System is that part of the universe which is considered for thermodynamic studies, whereas surrounding is the part of the universe other than the system, other than the system. And you can say system plus surrounding. System plus surrounding is universe. Is universe. This about system and surrounding. Actually, there are different types of systems. Bere bere riti the systems. Next, we shall study those things. Okay? Yes.